ಚೇರ್ಮನ್ ರಿವ್ಯೂ ಬೇಕಾಗಿತ್ತ ಮತ್ತೆ? ಅಲ್ಲ, ನಾನು ಇದ್ದನ್ನು ಕಂಟಿನ್ಯೂ ಅದೆಷ್ಟೇ ಹೊರತು ಆಗಿದ್ದಲ್ಲ ಅದು. ನನಗೆ ಹೊಸದಾಗಿ ಕೊಡಲಿಲ್ಲ. ಈಗ ನಾನು ಹೇಳ್ತಿರೋದು, ಡಿ ಎಸ್ ಶಂಕರ ಮೂರ್ತಿಯವರು ಸಾಕಪ್ಪ ನನಗೆ, ನನ್ನ ಅನುಭವಕ್ಕೆ ಹಿರಿತನಕ್ಕೆ ನನಗೆ ಸಿಕ್ಕಿದೆ, ನನಗೆ ಸಾಕು ಅಂತ ಹೇಳಿ ವಿಮಲಾಗೌಡರೇ ಬಿಟ್ಕೊಟ್ಟಿದ್ದಿದ್ರೆ ಡಿ ಎಸ್ ಶಂಕರ ಮೂರ್ತಿಯವರು ಬಹಳ ದೊಡ್ಡವರಾಗ್ತಾ ಇದ್ರು. ಇನ್ನೂ ಅಲ್ಲ, ಅವತ್ತಿನ ದಿನ ಏನು ನಡೀತು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ನನ್ನ ಪಕ್ಷದ ಪ್ರಮುಖರಿಗೆ ಸುದ್ದಿ ಕೊಟ್ಟೆ. ನಾನು ಬಿ ಜೆ ಪಿನೇ ಆದರೆ ಬಿ ಜೆ ಪಿಯಿಂದ ಆ್ಯಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇರಲಿಲ್ಲ. ಆ ಸ್ಥಿತಿ ನಿರ್ಮಾಣ ಆದ ತಕ್ಷಣ ಸುದ್ದಿ ಕೊಟ್ಟೆ. ನೀವು ಯಾವತ್ತು ಏನೂ ಹೇಳದೆ ಹೋದರೆ ಇವತ್ತು ಸಾಯಂಕಾಲ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ಅಂತ ಒಂದು ಫೈನ್ ಡೇ ಹೇಳಿದೆ ನಾನು. ಅಂದರೆ ನಾಳೆ ಸಾಯಂಕಾಲ ಅಂಥೇಳಿ ಇವತ್ತು ಹೇಳ್ದಂಗೆ ನಾನು ರಾಜೀನಾಮೆ ಕೊಡ್ತೇನೆ. ನನಗೆ ನೋ ಕಾನ್ಫಿಡೆನ್ಸ್ ಮೋಷನ್, ಅವರಿಬ್ಬರು ಸೇರಿದರೆ, ಕಾಂಗ್ರೆಸ್ ಜೆ ಡಿ ಎಸ್ ಸೇರಿದರೆ ನೋ ಕಾನ್ಫಿಡೆನ್ಸ್ ಮೋಷನ್ ತಂದುಬಿಡ್ತಾರವರು. ಅದೊಂದು ರೀತಿಯಿಂದ ಅವಮಾನ ಥರ ಅನಿಸ್ತದೆ ನನಗೆ, ಯಾಕೋ ಸರಿಯಲ್ಲ ಅದು ಅನಿಸುತ್ತೆ. ಮತ್ತು ಅವರಿಬ್ಬರು ಸೇರಿದ್ರೆ ಅವ್ರಿಗೆ ಮೆಜಾರಿಟಿ ಆಗಿದೆ, 43 ಸೀಟ್ ಆಗ್ತದೆ ಅವ್ರದ್ದು. ಆದ್ದರಿಂದ ನಾನು ರಾಜೀನಾಮೆ ಕೊಡ್ತೀನಿ, ನನಗೆ ನೀವು ಒಪ್ಕೋಬೇಕು ಅಂತ. ಯಾಕೆ ರಾಜೀನಾಮೆ ಕೊಡ್ತೀರಾ ಅಂದರು. ಇಲ್ಲ, ಇದು ಹೋಯಿತು, ನಾವು ಅವರಿಬ್ಬರು ಸೇರಿದ್ರೆ ಅವರಿಬ್ಬರಿಗೆ ಮೆಜಾರಿಟಿ ಆಗುತ್ತೆ, ಮತ್ತು ಅವ್ರು ನೋ ಕಾನ್ಫಿಡೆನ್ಸ್ ಮೋಷನ್ ಕೊಟ್ಟರೆ ಹೌಸ್ ನಡೀತಾ ಇದೆ. ನಾನು ನೋ ಕಾನ್ಫಿಡೆನ್ಸ್ ಮೋಷನ್ನ ಹೌಸ್ ಅದ್ರಿಗೆ ತಂದು ನಾನೇ ನೋ ಕಾನ್ಫಿಡೆನ್ಸ್ ಮೋಷನ್ ತರಿಸ್ಕೊಳ್ಳೋದು ಸರಿಯಲ್ಲ, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಆಮೇಲೆ ನೋಡೋಣ ಅವ್ರು ಯಾರನ್ನು ಬೇಕಾದ್ರೂ ಅವ್ರು ಮಾಡ್ಕೊಳ್ಳಿ ಹಿಂದೆ. ಆಗ ನನಗೆ ಪಕ್ಷ ಒಂದು ಸಂದೇಶ ಕೊಡ್ತು, ಯಾವುದೇ ಕಾರಣಕ್ಕೆ ನೀವು ರಾಜೀನಾಮೆ ಕೊಡಬೇಡಿ, ನಾವು ಇದನ್ನು ಹ್ಯಾಂಡಲ್ ಮಾಡ್ತೀವಿ ಸಿಚುವೇಷನ್ ಅಂತ. ಮಾರನೇ ದಿವಸ ಬೆಳಿಗ್ಗೆ, ಅಂದರೆ ಅವತ್ತು ರಾತ್ರಿ ಮತ್ತು ನಮ್ಮ ಮಾರನೇ ದಿವಸ ಬೆಳಿಗ್ಗೆ, ಜೆ ಡಿ ಎಸ್ ಪ್ರಮುಖರ ಜೊತೆಗೆ ಪ್ರಮುಖವಾಗಿ ಹಿರಿಯರಾಗಿರ್ತಕ್ಕಂಥ ದೇವೇಗೌಡರ ಜೊತೆಗೆ ಪ್ರಹ್ಲಾದ್ ಜೋಶಿಯವರು, ಈಶ್ವರಪ್ಪನವರೆಲ್ಲ ಮಾತಾಡಿ ಅವರು ತೀರ್ಮಾನ ಮಾಡಿದ್ರು. ದೇವೇಗೌಡರು ಅದಕ್ಕೆ ಒಪ್ಕೊಂಡ್ರು. ಏನದು, ಶಂಕರಮೂರ್ತಿಯವರು ಚೇರ್ಮನ್ ಆಗಿ ಅವ್ರನ್ನ ನಾವು ನೋ ಕಾನ್ಫಿಡೆನ್ಸ್ ಮೋಷನ್ಗೆ ಯಾವುದಕ್ಕೂ ತರೋದಿಲ್ಲ, ಸುಮ್ಮನೆ ಬಿಡ್ತೀವಿ ನಾವು, ಅವ್ರು ಹಾಗೆ ಕಂಟಿನ್ಯೂ ಆಗಲಿ. ಡೆಪ್ಟಿ ಚೇರ್ಮನ್ ಪೋಸ್ಟ್ನ ನೀವು ರಾಜೀನಾಮೆ ಕೊಡಿಸಿ ಅಲ್ಲಿಗೆ ಪುಟ್ಟಣ್ಣನ ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ ಹಾಗೆ ಆಯ್ತು ಖಂಡಿತವಲ್ಲ. ಅದು ಪಾರ್ಟಿ ಹೇಳ್ತಾ ಇದ್ದೀನಿ. ಆದ್ರೆ ಇದು ನಾವೆತ್ತುವಂಥದ್ದಲ್ಲ, ವಿಮಲಾಗೌಡರೇ ಹೇಳಿದ್ರು. ಯಾಕೆ ಡಿ ಎ ಶಂಕರಮೂರ್ತಿ ಅವರಿಗೆ ಇಂಥದ್ದೊಂದು ಮನೋಭಾವನೆ ಬಂದ್ಬಿಡ್ತು? ಅಲ್ಲ, ಅವ್ರ ಬಗ್ಗೆ ನಾನು ಬಹಳ ಅಪಾರವಾದ ಗೌರವ ಇಟ್ಕೊಂಡಿದ್ದೆ. ಡಿ ಶಂಕರಮೂರ್ತಿ ಅವರು ಆಸೆಗೊಳಗಾಗ್ಬಿಟ್ರು, ಆಮಿಷಗೊಳಗಾಗ್ಬಿಟ್ರು ಅನ್ನುವಂತ ಮಾತು ಇಲ್ಲ. ವಿಮಲಾಗೌಡರು ಅವ್ರು ಹೇಳಿದ ಪಾಪ ಅವರಿಗೆ ಅವ್ರಿಗೆ ಸ್ಥಾನ ಹೋಯ್ತು ಅನ್ನೋ ಕಾರಣಕ್ಕಾಗಿ ಅವ್ರು ಹೇಳಿರ್ಲಿಕ್ಕೆ ಸಾಕು. ಇದ್ರೊಳಗೆ ಶಂಕರಮೂರ್ತಿ ಪಾತ್ರ ಏನೂ ಇರಲಿಲ್ಲ, ಜೀರೋ. ಪಾರ್ಟಿ ಏನು ಹೇಳ್ತೋ ಅದನ್ನು ಮಾಡಿದ್ದಾರೆ ಅಷ್ಟೇ. ಪಾರ್ಟಿ ಏನು ಹೇಳ್ತೋ ಅದನ್ನು ನಾವು ಮಾಡಿದ್ದೀವಿ. ನಾನು ಅವತ್ತಿನ ದಿನ ಮಾರನೇ ಸಹ ಬೆಳಿಗ್ಗೆ ಸಹ, ಅಂದರೆ ಹಿಂದಿನ ದಿನ ಹೇಳಿದ್ದೆ, ಮಾರನೇ ಸಹ ಬೆಳಿಗ್ಗೆ ಸಹ ನಾನು ಕೇಳಿದೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಫೋನ್ ಮಾಡಿ, ಅವರು ದೆಹಲಿಯಲ್ಲಿದ್ದರು, ಫೋನ್ ಮಾಡಿ ಕೇಳಿದೆ. ನಾನು ಇವತ್ತು ಹೌಸ್ ಮುಗಿತಿರ್ಲಿಕ್ಕೆ, ಅಂದರೆ ಅವತ್ತು ಹೌಸ್ ನಡೆಸ್ಬೇಕು ನಾನು, ಮುಗಿತಿರ್ಲಿಕ್ಕೆ ರಾಜೀನಾಮೆ ಕೊಡ್ತೇನೆ ಅಂತ. ಸರ್ ಯಾಕೆ ಸರ್ ಹಿಂಗೆ ಮಾಡ್ತೀರಾ, ದಯವಿಟ್ಟು ಆ ಮಾತನ್ನು ಹೇಳಬೇಡಿ, ಇನ್ನೊಮ್ಮೆ ಈಶ್ವರಪ್ಪನವ್ರು ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಹೇಳಿದ್ರು, ಅವ್ರು ಹ್ಯಾಂಡಲ್ ಮಾಡ್ತಾರೆ, ನೀವು ಸುಮ್ಮನೆ ಇದ್ಬಿಡಿ ಅಂದರು. ಈಶ್ವರಪ್ಪನವರು ಸ್ವಲ್ಪ ನಂತರ ನಾನು ಚೇಂಬರಿಗೆ ಬಂದರು, ಅವ್ರು ಹೇಳಿದ್ರು ಈ ಥರ ಎಲ್ಲ ಅರೇಂಜ್ಮೆಂಟ್ ಆಗಿದೆ, ನೀವು ಸುಮ್ಮನೆ ಇದ್ಬಿಡಿ ಸರ್, ಏನು ಮಾತಾಡೋಕೆ ಹೋಗಬೇಡಿ, ದಯವಿಟ್ಟು ನೀವು ಇದರೊಳಗಡೆ ರಾಜೀನಾಮೆ ಮತ್ತೊಂದು ಮಾತಾಡಬಾರ್ದು ಅಂತ ಹೇಳಿದ್ರು. ಸರಿಯಪ್ಪ ಅಂತೇಳಿ ನಾನು ಸುಮ್ಮನಿದ್ದೆ. ಅವತ್ತು ಅದಾದಮೇಲೆ ನಾನು ಹೌಸ್ಗೆ ಹೊರಟೋದೆ, ಹೌಸ್ ನಡೆಸ್ತಾ ಇದ್ದೆ. ಹೌಸ್ ಮುಗಿಸಿ ಸಾಯಂಕಾಲ 4:00 ನನ್ನ ಚೇಂಬರಿಗೆ ಬಂದಾಗ ನಿಮ್ಮ ಮೀಡಿಯಾ ಮಿತ್ರರೆಲ್ಲ ಬಂದು ಇದನ್ನು ಹೇಳಿದ್ರು, ನೀವೇನು ಈಗೇನು ಹೇಳಿದ್ರೆ ಅದನ್ನು. ಐ ವಾಸ್ ಸರ್ಪ್ರೈಸ್ಡ್, ನನಗೇನು ಗೊತ್ತಿರಲಿಲ್ಲ. ಅಂದರೆ ಅಷ್ಟೊತ್ತಿಗಾಗಲೇ ಪಕ್ಷ ವಿಮಲಾಗೌಡರಿಗೆ ರಾಜೀನಾಮೆ ಕೊಡೋದಕ್ಕೆ ಆದೇಶ ಕೊಟ್ಟಿತ್ತು. ಇಲ್ಲ, ಆಯಿತು ಆಯಿತು, ನಾನು ಕೇಳ್ತಿರೋದು ಈ ಕಿಟ್ಟು ಪುಟ್ಟು ರೀತಿಯಲ್ಲಿ ಒಬ್ಬರು ಶಂಕರಣ್ಣ ಮತ್ತೊಬ್ರು ಪುಟ್ಟಣ್ಣ ಇಬ್ಬರನ್ನ ಅಕ್ಕಂದ್ರೆ ತಂಗಿರು ಬೇಡವಲ್ಲಿ ನಡೆಸೋಕ್ಕೆ. ಅಲ್ಲ, ಅದು ಹಾಗೇನಿಲ್ಲ. ಪಕ್ಷದಿಂದ ಯಾರು ಹಿರಿಯರಿದ್ದಾರೆ, ಯಾರಿದ್ದಾರೆ ಅವ್ರದ್ದು, ನನಗೆ ಬಂದಂಥ ಸುದ್ದಿ ಏನು ಅಂದರೆ, ಪಕ್ಷದಿಂದ ಚೇರ್ಮನ್ ಆಗಿ ಶಂಕರಮೂರ್ತಿ ಇರಬೇಕು ಅಂತ ಹಿಂದೆ ತೀರ್ಮಾನ ಮಾಡಿದ್ವಿ. ಈಗ ಚೇರ್ಮನ್ಗಿರಿ ಉಳಿಯೋದಾದರೆ ಶಂಕರಮೂರ್ತಿ ಕಂಟಿನ್ಯೂ ಆಗಬೇಕು, ಸಿಂಪಲ್. ಡೆಪ್ಟಿ ಚೇರ್ಮನ್ ಆಗಿ ವಿಮಲಾಗೌಡರು ಇರಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದರ ಸ್ಥಾನ ಉಳಿಯೋದಿಲ್ಲ, ಅದು ಡೆಪ್ಟಿ ಚೇರ್ಮನ್ ಸ್ಥಾನ ಉಳಿಯೋದಿಲ್ಲ. ಆದ್ದರಿಂದ ಅವರ ಅಂದರೆ ಅವರವರ ಈಗ ನೀವು ಹೇಳೋದಾದ್ರೆ ಹೇಳೋಂಗೆ ಆಗಬೇಕು ಅಂತಿದ್ರು, ಇಬ್ಬರೂ ರಾಜೀನಾಮೆ ಕೊಟ್ಟು ಎರಡು ಸ್ಥಾನಕ್ಕೂ ಹೋಸ್ದಾಗ ಚುನಾವಣೆ ಆಗಬೇಕಾಗಿತ್ತು. ಸರಿ, ಅದಕ್ಕೆ ನನಗೆ ರಾಜೀನಾಮೆ ಕೊಡಕ್ಕೂಡ್ದು ಅಂತ ಪಕ್ಷ ಹೇಳಿದ ಕಾರಣಕ್ಕಾಗಿ ನಾನು ಸುಮ್ಮನೆ. ಇಲ್ಲ ಸರ್, ನಮಗನಿಸಿದ್ದೇನು ಅಂತಂದರೆ, ನಾವು ಶಂಕರಮೂರ್ತಿಯವ್ರನ್ನ ಬಹಳಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಏನಾದರೂ ಎಂಥ ಕಷ್ಟ ಸಂದರ್ಭದಲ್ಲೂ ಕೂಡ ವಿಮುಖರಾಗದೆ ಕ್ಯಾಮ್ರಕ್ಕೆ ಫೇಸ್ ಕೊಡುವಂಥವ್ರು ಯಾರಾದರೂ ಇದ್ದಾರೆ ಅಂದರೆ ಡಿ ಎ ಶಂಕರಮೂರ್ತಿಯವರು. ಎಂಥ ಮುಜುಗರ ಸನ್ನಿವೇಶದಲ್ಲಿ ನಾವೇ ಕರೆದಿದ್ದೀವಿ ನಿಮ್ಮನ್ನು, ನಾವೇ ಮುಜುಗರದ ಪ್ರಶ್ನೆಗಳನ್ನು ಕೇಳಿದ್ದೀವಿ, ಎಂದೂ ಕೂಡ ನೀವು ಧೃತಿಗೆಟ್ಟಿಲ್ಲ. ನನಗನಿಸಿದ್ದೇನು ಅಂದರೆ, ಒಬ್ಬ ಪತ್ರಕರ್ತನಾಗಿ, ಒಬ್ಬ ತಮಗೆ ಆತ್ಮೀಯನಾಗಿ ನನಗನಿಸಿದ್ದೇನು ಅಂದರೆ, ಡಿ ಎಸ್ ಶಂಕರಮೂರ್ತಿಯವರು ನಿಜವಾದಂಥ ಪಾಲಿಟಿಕ್ಸ್ ಇಳಿದು ಬಿಟ್ರಪ್ಪ. ಇಲ್ಲ, ನಂದಿರೋದು ಅಬ್ಸಲ್ಯೂಟಾಗಿ ನಂದೇನು ಪಾತ್ರ ಇಲ್ಲ. ಆ ಚೇರ್ಮನ್ಗಿರಿ ಅವತ್ತಿನ ದಿನ ಏನು, ಈಗೊಂದು 6 ಕೆಳಗೆ ನಡೆದ ಘಟನೆ, ಆ ಘಟನೆಗೆ ನನ್ನ ವೈಯಕ್ತಿಕವಾದ ಯಾವುದೇ ಪಾತ್ರ ಇಲ್ಲ. ಪಕ್ಷದ ತೀರ್ಮಾನಕ್ಕೆ ಪೂರ್ಣ ಬಿಟ್ಟಿದ್ದೆ. ಅವತ್ತು ಪಕ್ಷದಿಂದ ನನಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ ಮೇಲೂ ಕೊಡಕ್ಕೂಡ್ದು ಅಂತ ಹೇಳಿದ್ರು. ಸಾಯಂಕಾಲ ನನಗೆ ಗೊತ್ತಾಯಿತು, ಅಂದರೆ ಹೌಸ್ ಮುಗಿಸ್ಕೊಂಡು ಬಂದಮೇಲೆ ನನ್ನ ಚೇಂಬರಲ್ಲಿ ಗೊತ್ತಾಯಿತು, ಹಿಂಗೆ ವಿಮಲಾಗೌಡರು ಈ ಥರ ಹೇಳಿದ್ದಾರೆ,
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದರೆ ನಾನೇನು ಹೇಳೋದಿಲ್ಲ ಅಂತ ಹೇಳಿದೆ. ಅವತ್ತು ನಾನೇನು ರಿಯಾಕ್ಟ್ ಮಾಡಲಿಲ್ಲ. ಕಾರಣ ಅಂದರೆ ಏನೂ ಗೊತ್ತಿರಲಿಲ್ಲ, ಮಾಧ್ಯಮದವರು ಕೇಳಿಸ್ಕೊಂಬಂದು ನನಗೆ ಕೇಳಿ. ಫೈನ್ ಫೈನ್. ಅಕ್ಟೋಬರ್ 2 ತಾರೀಕು ಮಹಾತ್ಮ ಗಾಂಧೀಜಿಯ ಪ್ರತಿಮೆ ಅತ್ಯಂತ ದೊಡ್ಡದಾದಂಥ ಮೂರ್ತಿ ಆವತ್ತು ಅದು ಅನಾವರಣಗೊಳ್ಳುತ್ತೆ. ಆವತ್ತು ಶಂಕರಮೂರ್ತಿಯವರು ಒಂದು ಮೇಜರ್ ರೋಲ್ ಪ್ಲೇ ಮಾಡ್ತಾರೆ. ಅವತ್ತು ಮಹಾತ್ಮ ಗಾಂಧಿ ಪ್ರತಿಮೆ ಆಗಲಿಕ್ಕೆ ತಮ್ಮ ಪಾತ್ರ ಕೂಡ ಬಹಳ ದೊಡ್ಡದಿದೆ. ಸತ್ಯ, ಖಂಡಿತ ಹೌದು. ಆದರೆ ಅದೇ ಸಂದರ್ಭದಲ್ಲಿ ಒಂದು ಗೊಂದಲವನ್ನು ಕೂಡ ಸೃಷ್ಟಿ ಮಾಡಿಬಿಡ್ತಾರೆ. ಅದೇನು ಅಂತಂದರೆ, ಚಕ್ರವರ್ತಿ ಸೋಲಿವೆಲೆಯವ್ರನ್ನ ಕರೆಸಿ ಭಾಷಣ ಮಾಡಿಸಿ ಶಂಕರಮೂರ್ತಿಯವರು ಎಲ್ಲರ ಬಾಯಿಗೆ ತುತ್ತಾಗ್ತಾರೆ. ಸ್ವತಃ ಮುಖ್ಯಮಂತ್ರಿಗಳಂತಾರೆ ಡಿ ಶಂಕರಮೂರ್ತಿಯವರಿಗೆ, ಶಂಕರಮೂರ್ತಿ ಪಕ್ಕಾ ಆರ್ ಎಸ್ ಎಸ್ ಮನುಷ್ಯ, ನಾನು ಅವ್ರಿಗೆ ಅವ್ರಿಗೆ ಕೊಟ್ಟು ಆ ಜವಾಬ್ದಾರಿಯನ್ನು ತಪ್ಪು ಮಾಡಿದೆ ಅಂತಾರೆ. ಬೇಕಿತ್ತ ಇದು? ಅಲ್ಲ, ಇದು ನನಗೆ ಇದನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಗೊತ್ತಿಲ್ಲ. ಕೆಲವು ವಿಷಯಗಳನ್ನು ಈಗ ಹಂಚ್ಕೋಬೋದು ನಾನು. ಈ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಒಂದು ರಚನೆ ಅದನ್ನು ಮಾಡೋದಕ್ಕಾಗಿ ಒಂದು ಸಮಿತಿ ಇದೆ. ಆ ಸಮಿತಿಯ ಅಧ್ಯಕ್ಷ ನಾನು, ಚೇರ್ಮನ್ ಆಗಿ, ಶಂಕರಮೂರ್ತಿಯಾಗಿ ಅಲ್ಲ. ಅದಕ್ಕೆ ಅದ್ರ ಹಿಂದೆ ಹಿನ್ನೆಲೆ ಭಾಳ ಹೇಳಬೇಕು, ಅದ್ರ ಬಗ್ಗೆ ಇನ್ನೇ ಯಾವಾಗ ಹೇಳ್ತೀನಿ. ಆ ಸಮಿತಿ ಸಭೆಯಲ್ಲಿ, ಆ ಸಮಿತಿಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾರೆ, ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ಅಲ್ಲ ಹೆಲ್ತ್ ಅಲ್ಲ, ಲಾ ಆ್ಯಂಡ್ ಪಾರ್ಲಿಮೆಂಟ್ರಿ ಮಿನಿಸ್ಟರ್ ಇದ್ದಾರೆ. ಈ ಥರ ಒಂದು ಸಮಿತಿ ಇದೆ. ಆ ಸಮಿತಿ ಸಭೆನ ಆಗಾಗ್ಗೆ ನಾನು ಕರೀತಾ ಇದ್ದೆ. ಒಂದು ಸಭೆಯಲ್ಲಿ ಇದನ್ನು ತೀರ್ಮಾನ ಮಾಡಿದ್ವಿ ನಾವು, ಇನಾಗ್ರೇಷನ್ಗೆ ಹತ್ತಿರ ಬಂದುಬಿಟ್ವಿ ನಾವು. ಆವಾಗ ತೀರ್ಮಾನ ಮಾಡಿದ್ವಿ, ಗಾಂಧೀಜಿ ಬಗ್ಗೆ ಚೆನ್ನಾಗಿ ಮಾತಾಡೋರು ಯಾರು ಕೆಲರು ಒಂದು 15-20 ನಿಮಿಷ ಮಾತಾಡಿಸ್ಬೇಕು ಅಂತ ಇಷ್ಟು ತೀರ್ಮಾನ ಆಯಿತು. ಯಾರು ಅಂತೇಳಿ ಹೆಸರು ಹೇಳಲಿಲ್ಲ. ಸೊ ಅದಾದಮೇಲೆ ನನಗೆ ಕೆಲವು ಸ್ನೇಹಿತರು ಹೇಳಿದ್ರು, ಚಕ್ರವರ್ತಿ ಸೂಲಿಬಿಲ್ಲಿಯವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಯಾವುದೇ ವಿಷಯ ಕೊಟ್ಟರು ಅವ್ರು. ನಾನು ಅಂದ್ಕೊಂಡೆ ಅವರು ಸಾಮಾನ್ಯವಾಗಿ ಬ್ಯುಸಿ ಮ್ಯಾನ್, ಅವರು ಸಿಕ್ಕೋದಿಲ್ಲ ಅಂತೇಳಿ ಫೋನ್ ಮಾಡೋದು ಕೇಳಿದೆ. ಫೋನ್ ನಂಬರ್ ತೊಗೊಂಡು ಮಾತಾಡಿದಾಗ, ಇಲ್ಲ ಅಕ್ಟೋಬರ್ 2 ನಾನು ಫ್ರೀ ಇದ್ದೀನಿ, ಬರ್ತೇನೆ, ನೀವು ಕರೆದ್ರೆ ಬರ್ತೇನೆ ಅಂದರೆ ಎಷ್ಟು ಮಾತಾಡಬೇಕು ಅಂದರೆ ಒಂದು 15-20 ನಿಮಿಷ ಅಂದೆ. ಆಮೇಲೆ ಅವ್ರಿಗೆ 15 ನಿಮಿಷ ಅನ್ನೋ ಪದ ಹೇಳಿದ್ದೆ. ಸೊ ಅವರು ಗಾಂಧಿ ಬಗ್ಗೆ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ಅವತ್ತು ಯಾರದೂ ಗಡಿಬಿಡಿ ಆಗಲಿಲ್ಲ. ಸ್ವಾಗತ ಭಾಷಣ ಆದ ತಕ್ಷಣ ನಾನು ಪ್ರಾಸ್ತಾವಿಕವಾಗಿ ಮಾತಾಡಿದೆ. ಅದಾದಮೇಲೆ ಉದ್ಘಾಟನೆ ಆಯಿತು. ಉದ್ಘಾಟನೆ ಆದಮೇಲೆ ಸುಲಿಬಿಲ್ಲಿಯವರು ಮಾತಾಡಿದ್ರು, ಚಕ್ರವರ್ತಿಯವರು ಮಾತಾಡಿದ್ರು. ಅದಾದಮೇಲೆ ಮುಖ್ಯಮಂತ್ರಿಗಳು ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ನನ್ನನ್ನು ಹೊಗಳಿದ್ರು ಆ ಸಭೆಯಲ್ಲಿ. ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳು 4 ಬಾರಿ ನನ್ನ ಹೆಸರಿಟ್ಟು, ಬೇರೆ ಯಾರ್ದು ಹೆಸರು ಹೇಳಲಿಲ್ಲ. ಇಮಾಮ್ ಸಾಹಿಬಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ? ಮಹಾತ್ಮ ಗಾಂಧಿಗೂ ಆರ್ ಎಸ್ ಎಸ್ನವ್ರಿಗೆ ಏನು ಸಂಬಂಧ? ಇಮಾಮ್ ಸಾಹಿಬ್ರು ಗೋಕುಲಾಷ್ಟಮಿ ಬಗ್ಗೆ ಚೆನ್ನಾಗಿ ಮಾತಾಡೋದಾದರೆ ಬೇಡ ಅಂತ ಯಾಕಂದ್ಬೇಕು?